Hello students, this is Rupashree from TechnoGeeks Innovations DCET Coaching Center, Davangere. Students, this is choice 2 and choice 3. This is better than this video. Complete students. So, choice 2 is what? So, choice 2 andre after the first round result, nimige allot agironta college. So, first round nalli allot agironta college satisfy ide, andre nanu second round alli participate maadbeku anno hagidre choice 2 na click maartira, KE avarge fees na pay maartira. So, seat hold alli irutte, so that you are in a safer zone. Okay, seat hold alli irudukoskarane fees na pay maadbeku. So, second round result announce agutte. Announce admele college bandiro college ge admission maadbeku. Suppose neevu enadru KEA fees pay maadid nantara yav karanakku KEA fees refund agalla. Okay, so illi next second round result alli yav college barutte aa college ge admission agbeku. KEA avarge admission ad nantara join agidini anta tilisbeku. In a choice 3 andre nanga allot agiro anta first round illa allot agiro college not at all happy. I'm not at all satisfied. So second round again and participate maadbeku andre hogbeku. Adre illi seat yavde riti hold alli idkolak varalla. Allot adanta seat cancel agutte. So first round alli yen allot agide allot agiro seat cancel aagtade. Okay, so KE avarge ee saddik fees anna pay maado necessity illa yakandre cancel agirodrinda aa cancel agiro seat cooling hogutte andre KE next upcoming seat matrix ge adanna select andre count ge tagoltare. So adad nantara nimge second round alli one seat matrix na announce martare after the first round result nimge one seat matrix osad barutte ee seat matrix anna compare maadkondu check maadkondu nimige fresh option entry maadbekagutte. Seat yav rite allot agutte annantadakke 1 hour 40 minutes ondu video na igagle release agide students. Seat allotment complete information, that is a very valuable information na alli odinu complete video check maadi nimge 100% process clear aga artha agutte. So idad nantara en maartira fresh option entry maadbeko. Fresh option entry anantara nimge second round result announce agutte. ಈ ಸೆಕೆಂಡ್ ರೌಂಡ್ ರಿಸಲ್ಟ್ ಅನೌನ್ಸ್ ಆದ ನಂತರ ಒಂದು ಕಾಲೇಜು ಡಿಫೈನ್ ಆಗುತ್ತೆ ಆ ಕಾಲೇಜ್ ಗೆ ನೀವು ಕೆಇಎ ಫೀಸ್ ಅನ್ನು ಪೇ ಮಾಡಬೇಕು ಕಾಲೇಜ್ ಗೆ ಅಡ್ಮಿಷನ್ ಆಗಬೇಕು ಕೆಇ ಅವರಿಗೆ ಬಂದು ಜಾಯಿನ್ ಆದೆ ಅಂತ ತಿಳಿಸಬೇಕು ಸೋ ಹಾಗಾದ್ರೆ ಇವೆರಡರಲ್ಲಿ ಯಾವುದು ಬೆಸ್ಟ್ ಅನ್ನಂಗಿದ್ರೆ ನೋಡ್ರಿ ಚಾಯ್ಸ್ 2 ಲಿ ನೀವು ಚಾಯ್ಸ್ 2 ಚಾಯ್ಸ್ 3 ಯಾವುದು ಕ್ಲಿಕ್ ಮಾಡಿದ್ರೂ ಒಂದ್ ವೇಳೆ ನೀವು ಕೆಇ ಗೆ ಏನಾದರೂ ಫೀಸ್ ಪೇ ಮಾಡಿದ್ರೆ ನಿಮ್ಮ ಫೀಸ್ ರೀಫಂಡ್ ಆಗಲ್ಲ ಇದು ಒಂದನೇ ಪಾಯಿಂಟ್ ಓಕೆನಾ ಸೋ ಎರಡನೇ ಪಾಯಿಂಟ್ ಹೇಳೋದಾದ್ರೆ ಸೋ ನಿಮಗೆ ಸೋ ಒಂದು ಫೀಸ್ ಅಂತೂ ರೀಫಂಡ್ ಆಗಲ್ಲ ಎರಡನೇದು ಚಾಯ್ಸ್ 2 ಅಲ್ಲಿ ಸೀಟ್ ಹೋಲ್ಡ್ ಅಲ್ಲಿ ಇರುತ್ತೆ ನಿಮಗೆ ಗ್ಯಾಪ್ ಸಿಕ್ಕಿದೆ ಅಲ್ವಾ ಬೇರೆ ಯಾವುದು ಸಿಕ್ಕಿಲ್ಲ ಅಂದ್ರೆ ಅಟ್ಲೀಸ್ಟ್ ಅದಾದ್ರೂ ಇರುತ್ತೆ ಚಾಯ್ಸ್ 2 ಇಸ್ ಲಿಟಲ್ ಬಿಟ್ ಲಿಟಲ್ ಏನೋ ಇದು ಇಸ್ ಎ ಸೇಫರ್ ಝೋನ್ ಆದ್ರೆ ಚಾಯ್ಸ್ 3 ಇಸ್ ನಾಟ್ ಅಟ್ ಆಲ್ ಸೇಫರ್ ಝೋನ್ ಈಗ ಅಲಾಟ್ ಆಗಿರೋ ಕಾಲೇಜ್ ಏನಿದೆ ನೆಕ್ಸ್ಟ್ ರೌಂಡ್ ಅಂದ್ರೆ ಸೆಕೆಂಡ್ ರೌಂಡ್ ರಿಸಲ್ಟ್ ಬಂದಾಗ ಅದು ಸಿಗದಲೇ ಹೋಗಬಹುದು ಸೋ ಇಟ್ ಇಸ್ ನಾಟ್ ಎ ಸೇಫ್ ಝೋನ್ ಅಷ್ಟು ಸೇಫ್ ಇಲ್ಲ ಇದು ಓಕೆ ಸೋ ಇನ್ನೊಂದೇನು ಅಂದ್ರೆ ಸೋ ಸೀಟ್ ಮೆಟ್ರಿಕ್ಸ್ ಚಾಯ್ಸ್ 1 ಕ್ಲಿಕ್ ಮಾಡಿರೋ ಮಕ್ಕಳು ಆಬ್ವಿಯಸ್ಲಿ ಏನ್ ಮಾಡ್ತಾರೆ ಕಾಲೇಜಿಗೆ ಜಾಯಿನ್ ಆಗಿರ್ತಾರೆ ಚಾಯ್ಸ್ 2 ಮಕ್ಕಳು ಹೋಲ್ಡ್ ಅಲ್ಲಿ ಇಟ್ಕೊಂಡಿರ್ತಾರೆ ಸೋ ಚಾಯ್ಸ್ 1 ಕ್ಲಿಕ್ ಮಾಡಿ ಅದನ್ನ ಕಾಲೇಜಿಗೆ ಹೋಗದಲೇ ಬಿಡುವಂತ ಕೇಸಸ್ ಡಿಸಿಇಟಿ ಲಿ ಕಡಿಮೆ ಮಕ್ಕಳೇ ಪಿಯು ಥ್ರೂ ಇಂಜಿನಿಯರಿಂಗ್ ಹೋಗೋರು ಅವ್ರು ಹೆಂಗೆ ಅಂದ್ರೆ ಕೆಲವರು ಮೆಡಿಕಲ್ಗೆ ಹೋಗೋ ಮಕ್ಕಳು ಇರ್ತಾರೆ ಸಪೋಸ್ ಅವ್ರು ಕೂಡ ಇಂಜಿನಿಯರಿಂಗ್ ಪಾರ್ಟಿಸಿಪೇಟ್ ಮಾಡಿರ್ತಾರೆ ಅವ್ರು ಹೆಂಗೆ ಅಂದ್ರೆ ಇಂಜಿನಿಯರಿಂಗ್ ಕಾಲೇಜ್ನ ಹೋಲ್ಡ್ ಅಲ್ಲಿ ಇಟ್ಕೊಂಡಿರ್ತಾರೆ ಸಪೋಸ್ ಮೆಡಿಕಲ್ ಸಿಕ್ಕರೆ ಹೋಗ್ಬಿಡ್ತಾರೆ ಆವಾಗ ಸೀಟ್ಸ್ಗಳು ಉಳಿಯೋ ಸಾಧ್ಯತೆ ತುಂಬಾ ಹೆಚ್ಚು ಇಲ್ಲೆಲ್ಲ ಓನ್ಲಿ 1 or 2% ಅಂದ್ರೆ 100 ಜನ ಕೆಇಎ ಫೀಸ್ ಪೇ ಮಾಡಿ ನಾನು ಆಮೇಲೆ ನಾನು ಹೋಗಲ್ಲ ಅಂತೇಳಿ ವಾಪಸ್ ಸರೆಂಡರ್ ಮಾಡಿ ಫೀಸ್ ರೀಫಂಡ್ ತಗೊಳ್ಳೋ ಮಕ್ಕಳು ಇರ್ಬೋದು ಅಥವಾ ಅವ್ರು ಕೆಇಎಗೆ ಫೀಸ್ ಪೇ ಮಾಡಿ ಆ ಕಾಲೇಜ್ಗೆ ಜಾಯಿನ್ ಆಗದಲೇ ಇರುವಂತ ಕೇಸಸ್ 1 or 2% ಬಹಳ ಕಡಿಮೆ ಇರ್ತಾರೆ ಯಾಕಂದ್ರೆ ನಿಮ್ಗೆ ಇರೋದೇ 10% ಆಫ್ ಸೀಟ್ಸ್ ಮಕ್ಕಳೇ
ಸೊ 10% ಆಫ್ ಸೀಟ್ಸ್ ಅಲ್ಲಿ ಚಾಯ್ಸ್ 1 ಅನ್ನ ಕ್ಲಿಕ್ ಮಾಡ್ಕೊಂಡಿ ದುಡ್ಡು ಪೇ ಮಾಡಿ ಕಳ್ಕೊಳ್ಳೋ ಅಂತ ಅವರು ಯಾರು ಇರಲ್ಲ ಸೊ ಇಲ್ಲಿ ಸೀಟ್ಸ್ ಗಳು ಸೀಟ್ ಮ್ಯಾಟ್ರಿಕ್ಸ್ ಅಲ್ಲಿ ಅಷ್ಟು ನಿಮಗೆ ಸಿಗುವಂತದ್ದು ಕಡಿಮೆ ಅಕಸ್ಮಾತ್ ನಿಮಗೆ ಅನ್ನಿಸಬಹುದು ನೀವು ಚಾಯ್ಸ್ 1 ನೋ ಚಾಯ್ಸ್ 2 ನೋ ಕ್ಲಿಕ್ ಮಾಡ್ಕೊಂಡು ಆಮೇಲೆ ಸೀಟ್ ಮ್ಯಾಟ್ರಿಕ್ಸ್ ನೋಡಿದ್ರೆ ಅಯ್ಯೋ ಈ ಕಾಲೇಜ್ ಅಲ್ಲಿ ಸೀಟ್ ಇತ್ತಲ್ಲ ಅಂತ ಅನ್ಸುತ್ತೆ ಇದ್ರೆ ಫಸ್ಟ್ ರೌಂಡ್ ಅಲ್ಲೇ ಸಿಗಬೇಕು ನಿಮಗೆ ಇರೋ ರ್ಯಾಂಕಿಂಗ್ ಗೆ ನಿಮ್ಮತ್ರ ಇರೋ ರಿಸರ್ವೇಷನ್ ಗೆ ಫಸ್ಟ್ ರೌಂಡ್ ಅಲ್ಲೇ ಸಿಗಬೇಕು ಇದಕ್ಕೆ ಎಕ್ಸಾಂಪಲ್ ಹೇಳೋದಾದ್ರೆ ನೀವು ಏನೇ ಆಗಲಿ ಒಂದು ಪೀಕ್ ಟೈಮ್ ಅಲ್ಲಿ ಕರೆಕ್ಟ್ ಟೈಮ್ ಅಲ್ಲಿ ಹೋಗಿ ಒಂದು ಥಿಂಗ್ಸ್ ನ ತಕೊಂಡ್ರೆ ಅವಾಗ ನಮಗೆ ಆಪ್ಷನ್ಸ್ ಗಳು ಜಾಸ್ತಿ ಇರುತ್ತೆ ಎಕ್ಸಾಂಪಲ್ ಈಗ ನೀವು ಒಂದು ಬೆಳಗ್ಗೆ ಮಾರ್ಕೆಟ್ ಗೆ ಹೋದ್ರೆ ಫ್ರೆಶ್ ಆಗಿರುತ್ತೆ ಥಿಂಗ್ಸ್ ಗಳು ಅದೇ ನೀವು ಫುಲ್ ಲೇಟ್ ನೈಟ್ ಹೋದ್ರೆ ಅಲ್ಲಿ ನಿಮಗೆ ಆಪ್ಷನ್ಸ್ ಇರಲ್ಲ ಏನು ಸಿಗೋದಿಲ್ಲ ಕ್ವಾಲಿಟಿ ಥಿಂಗ್ಸ್ ಸಿಗೋದಿಲ್ಲ ಸೊ ಚಾಯ್ಸ್ 3 ಹೋಗೋದು ಮತ್ತೆ ಏನು ಅಂದ್ರೆ ಚಾಯ್ಸ್ 2 ಚಾಯ್ಸ್ 3 ಎರಡೂದ್ರ ರಿಸಲ್ಟ್ ಒಟ್ಟಿಗೆನೇ ಬರುತ್ತೆ ಸೊ ರಿಸಲ್ಟ್ ಒಟ್ಟಿಗೆ ಬರುತ್ತೆ ಕಾಲೇಜ್ ಅಡ್ಮಿಷನ್ ಲೇಟ್ ಆಗುತ್ತೆ ಈಗಾಗಲೇ ಲೇಟ್ ಆಗಿದೆ ಸೊ ಆದಷ್ಟು ಚಾಯ್ಸ್ 3 ನ ಸೆಲೆಕ್ಟ್ ಮಾಡೋದು ತುಂಬಾ ಏನು ಇಂತ ಕಾಲೇಜ್ ಹೋಗಕ್ಕೆ ಸಾಧ್ಯನೇ ಇಲ್ಲ ನನ್ನ ಕೈಲಿ ಅನ್ನಂಗಿದ್ರೆ ಆವಾಗ ಚಾಯ್ಸ್ 3 ಗೆ ಹೋಗ್ರಿ ಅಂತ ಹಂಗಿರೋ ಕಾಲೇಜ್ ಗಳನ್ನ ಸೆಲೆಕ್ಟೇ ಮಾಡಬೇಡ್ರಿ ಅಂತೀನಿ ನಾನು ಸಪೋಸ್ ನನಗೆ ಇಂತ ಕಾಲೇಜ್ ಸಿಕ್ಕರೆ ನಾನು ಹೋಗಲ್ಲ ಅನ್ನಂಗಿದ್ರೆ ನೀವು ಯಾಕೆ ಆಪ್ಷನ್ ಎಂಟ್ರಿ ಅವನ್ನ ಇಡ್ತೀರಾ ಇದು ಬಿಟ್ರೆ ಇದು ಸಿಗುತ್ತೆ ಇದು ಬಿಟ್ರೆ ಇದಕ್ಕೆ ಹೋಗ್ತೀನಿ ಇದು ಬಿಟ್ರೆ ಇದಕ್ಕೆ ಹೋಗ್ತೀನಿ ಅನ್ನೋ ಕಾಲೇಜ್ ಗಳನ್ನ ಮಾತ್ರ ಆಪ್ಷನ್ ಎಂಟ್ರಿ ಹಾಕ್ರಿ ಸೊ ಆ ರೀತಿಯ ಕಾಲೇಜ್ ಗಳು ಬಂದ್ರೆ ಮಾತ್ರ ನೀವು ಕಾಲೇಜ್ ಅನ್ನ ಪ್ರೊಸೀಡ್ ಮಾಡಬಹುದು ಸಪೋಸ್ ನಿಮಗೆ ಆಯ್ತು ನಾನು ಹಾಕಿದೀನಿ ಕಾಲೇಜ್ ಅನ್ನ ನನಗೆ ಹಾಕಿರೋ ಕಾಲೇಜ್ ಅಲ್ಲಿ ನನಗೆ ಸೀಟ್ ಸಿಕ್ಕಿಲ್ಲ ಇನ್ನ ಯಾವೆಲ್ಲ ಹಾಕಿರಲ್ಲ ಆ ಕಾಲೇಜ್ ಗಳ ಸೀಟ್ ಸಿಕ್ಕರೆ ಎನಿವೇಸ್ ನಾನು ಹೋಗಲ್ಲ ಅನ್ನಂಗಿದ್ರೆ ಚಾಯ್ಸ್ 4 ಅನ್ನ ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟ್ ಆಗಿ ನೀವು ಹೊರಗಡೆಯಿಂದ ಬೇರೆ ಪ್ರೊಸೀಜರ್ ನ ಫಾಲೋ ಮಾಡಂಗಿದ್ರೆ ಮಾಡಿ ಸ್ಟೂಡೆಂಟ್ಸ್ ಓಕೆ ಸಪೋಸ್ ಚಾಯ್ಸ್ 3 ಲಿ ಸೀಟ್ ನಾಟ್ ಅಲಾಟೆಡ್ ಅನ್ನೋ ಏನು ಆ ಸೀಟ್ ನಾಟ್ ಅಲಾಟೆಡ್ ಅಂತ ಬರೋ ಸಾಧ್ಯತೆನೂ ಇರುತ್ತೆ ಒಂದ್ ವೇಳೆ ನಿಮ್ ಸೆಕೆಂಡ್ ರೌಂಡ್ ರಿಸಲ್ಟ್ ಅಲ್ಲಿ ಸೀಟ್ ನಾಟ್ ಅಲಾಟೆಡ್ ಅಂತ ಬಂದ್ರೆ ಮುಗೆ ನಿಮ್ಗೆ ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅರ್ಥ ಆಗ್ತಿದನ ನೀವು ಇಟ್ ಇಸ್ ಎ ಔಟ್ ಆಫ್ ದಿ ಡಿ ಸಿ ಟಿ ಅಂತಾನೆ ಅರ್ಥ ಸೊ ಐ ಥಿಂಕ್ ಈ ಇನ್ಫಾರ್ಮೇಶನ್ ಸೊ ನನ್ನ ಪ್ರಕಾರ ಹೇಳೋದಾದ್ರೆ ಚಾಯ್ಸ್ 2 ಇಸ್ ದ ಸೇಫರ್ ಝೋನ್ ದ್ಯಾನ್ ಚಾಯ್ಸ್ 3 ಸೊ ನಮ್ಮ ಟೆಕ್ನಾಲಜಿಕ್ಸ್ ಇನ್ನೋವೇಶನ್ ಸ್ಟೂಡೆಂಟ್ಸ್ ಗೆ ನಾನು ಹೈಲಿ ಪ್ರಿಫರಬಲ್ ಮಾಡೋದು ಪ್ಲೀಸ್ ಮಕ್ಕಳೇ ಯಾರು ಚಾಯ್ಸ್ 3 ನ ಕ್ಲಿಕ್ ಮಾಡಬೇಡಿ ನಾನು ಟೆಕ್ನಾಲಜಿಕ್ಸ್ ಇನ್ನೋವೇಶನ್ಸ್ ಮಕ್ಕಳಿಗೆ ನನ್ನ ಕಡೆಯಿಂದ ಸಜೆಷನ್ಸ್ ಇದು ಲೇಟರ್ ನೀವು ನಿಮ್ಮ ಪೇರೆಂಟ್ಸ್ ಜೊತೆಗೆ ಥಿಂಕ್ ಮಾಡಿ ನೀವು ಯೋಚನೆ ಮಾಡಿ ಇದನ್ನ ಯೋಚನೆ ಮಾಡೋಕ್ಕಿಂತ ಮುಂಚೆ ಸೀಟ್ ಅಲಾಟ್ಮೆಂಟ್ ಕಂಪ್ಲೀಟ್ ವಿಡಿಯೋನ ನೋಡ್ರಿ ಸೊ ನಾನು ಯಾಕೆ ಹೇಳ್ತಿದ್ದೀನಿ ಅನ್ನೋದು ನಿಮಗೆ ಐಡಿಯಾ ಬರ್ತದೆ ಈ ಇನ್ಫಾರ್ಮೇಶನ್ ಈ ವಿಡಿಯೋ ಏನಾದರೂ ನಿಮಗೆ ಹೆಲ್ಪ್ಫುಲ್ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಲೈಕ್ ಅಂಡ್ ಶೇರ್ ದಿಸ್ ಚಾನಲ್ ದಿಸ್ ಇಸ್ ರೂಪಶ್ರೀ ಸ್ಟೂಡೆಂಟ್ಸ್ ಡಿಸಿಇಟಿ ರಿಲೇಟೆಡ್ ಸಾಕಷ್ಟು ಇನ್ಫಾರ್ಮೇಶನ್ ವಿಡಿಯೋಸ್ ಗಳು ನಿಮಗೆ ಲಿಂಕ್ ಬೇಕಾಗಿದ್ದಲ್ಲಿ ಟೆಕ್ನಾಲಜಿಕ್ಸ್ ಇನ್ನೋವೇಶನ್ಸ್ ಮೇಲೆ ಕ್ಲಿಕ್ ಮಾಡಿ ವಿಡಿಯೋಸ್ ಗಳನ್ನ ಸೆಲೆಕ್ಟ್ ಮಾಡಿದ್ರೆ ಡಿಸಿಇಟಿ ರಿಲೇಟೆಡ್ ಎಲ್ಲ ರೀತಿಯ ಇನ್ಫಾರ್ಮೇಶನ್ಸ್ ಗಳ ಲಿಂಕ್ ಡೈರೆಕ್ಟ್ ಆಗಿ ನಿಮಗೆ ಅವೈಲೇಬಲ್ ಇರ್ತದೆ ಸ್ಟೂಡೆಂಟ್ಸ್ ಇನ್ನೂ ಒಂದು ಚಾನೆಲ್ ಇದೆ ಟಿ ಜೆ ಸ್ಪೇಸ್ ರೂಪಶ್ರೀ ಸೊ ನೀವು ಇಲ್ಲಿ ಹೋಗಿ ಸೆಲೆಕ್ಟ್ ಮಾಡಿದ್ರು ಕೂಡ ಇಲ್ಲೂ ಕೂಡ ಡಿಸಿಇಟಿ ರಿಲೇಟೆಡ್ ಇನ್ಫಾರ್ಮೇಶನ್ಸ್ ಗಳ ಕೆಲವು ವಿಡಿಯೋಸ್ ಗಳು ಇದೆ ಥ್ಯಾಂಕ್ ಯು ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ ನೀವು ಆಪ್ಷನ್ ಎಂಟ್ರಿ ಮಾಡಲಿಕ್ಕಿಂತ ಮುಂಚೆ ಸಾಕಷ್ಟು ವ್ಯಾಲ್ಯೂಯಬಲ್ ಇನ್ಫಾರ್ಮೇಶನ್ ನಿಮಗೆ ತಿಳಿದಿರಬೇಕಾಗ್ತದೆ ಸೊ ಸೀಟ್ ಅಲಾಟ್ಮೆಂಟ್ ಯಾವ ರೀತಿ ಆಗ್ತದೆ ಅಂತೇಳ್ಬಿಟ್ಟು ಈಗಾಗಲೇ ಫಸ್ಟ್ ರೌಂಡ್ ಸೀಟ್ ಅಲಾಟ್ಮೆಂಟ್ ಕಂಪ್ಲೀಟ್ ಇನ್ಫಾರ್ಮೇಷನ್ ಅಂತೇಳ್ಬಿಟ್ಟು ವಿಡಿಯೋ ಇದೆ ಅದು 1 hour 40 minutes ವಿಡಿಯೋ ಸ್ಟೂಡೆಂಟ್ಸ್ ಆ ವಿಡಿಯೋ ನೀವು ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗತ್ತೆ ಸೀಟ್ ಯಾವ ರೀತಿ ಅಲಾಟ್ಮೆಂಟ್ ಆಗುತ್ತೆ ಥ್ರೂ ಕೀಎ ಬೋರ್ಡ್ ಓಕೆ ಸೊ ಅದರ ನಂತರ ಮಿಸ್ಟೇಕ್ಸ್ಗಳನ್ನ ಏನೆಲ್ಲ ಮಾಡ್ತೀರಾ ಮೇಜರ್ ಮಿಸ್ಟೇಕ್ಸ್ಗಳು ಅದ್ರ ಬಗ್ಗೆ ವಿಡಿಯೋ ಇದೆ ಅವುಗಳನ್ನ ನೋಡಿ ಆಫ್ಟರ್ ದ ಆಪ್ಷನ್ ಎಂಟ್ರಿ ಏನು ಮಾಡಬೇಕು ಅನ್ನೋವಂಥ ವಿಡಿಯೋ ಇದೆ ವಾಟ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ಏಡೆಡ್ ಅನ್ಏಡೆಡ್ ಅನ್ನೋವಂಥದ್ದಿರ್ಬೋದು ಮೋಟಿವೇಶನ್ ಫಾರ್ ಹೌ ಟು ಸೆಲೆಕ್ಟ್ ಕಾಲೇಜಸ್ ಅನ್ನೋವಂಥದ್ದು ಇದೆಲ್ಲ ನಿಮಗೆ ಈ ವಿಡಿಯೋಸ್ಗಳನ್ನೆಲ್ಲ ಚೆಕ್ ಮಾಡಿದ್ಮೇಲೆ ಆಪ್ಷನ್ ಎಂಟ್ರಿ ಮಾಡಿ 15th ಮಾರ್ನಿಂಗ್ 10 AM ಈಸ್ ದ ಲಾಸ್ಟ್ ಟೈಮ್ ಫಾರ್ ಅಪ್ಡೇಷನ್ ಸೊ ಅದಾದ ನಂತರ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬರುತ್ತೆ ಈವನ್ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಆದಮೇಲೂ ಕೂಡ ನೀವು ಎಡಿಟ್ ಮಾಡ್ಬೋದು ಆದರೆ ಆಫ್ಟರ್ ದ್ಯಾಟ್ ಎಡಿಟ್ ಮಾಡಿದ್ರಲ್ಲಿ ನಿಮಗೆ ಯಾವ ಕಾಲೇಜ್ ಸಿಗತ್ತೆ ಅಂತ ಪ್ರೆಡಿಕ್ಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಸೊ ದಟ್ ಫಸ್ಟ್ ರೌಂಡಲ್ಲೇ ಸಾಧ್ಯ ಆದಷ್ಟು ಹೆಚ್ಚು ನಂಬರ್ ಆಫ್ ಕಾಲೇಜ್ಗಳನ್ನ ಆಪ್ಷನ್ನ ಎಂಟ್ರಿ ಮಾಡಿ
ಇದರಲ್ಲಿ ನೀವೇನಾದರೂ ಇದೊಂದು ವಿಷಯದಲ್ಲಿ ನೀವೇನಾದರೂ ಮಿಸ್ಟೇಕ್ ಮಾಡಿದ್ರೆ ನಿಮಗೆ ರ್ಯಾಂಕಿಂಗಿಗೆ ನಿಮ್ಮ ಮೇಲಿನ ರ್ಯಾಂಕಿಂಗ್ ಅವರು ಎಲ್ಲ ಸೀಟ್ಸ್ಗಳನ್ನ ತೆಕೊಂಡ್ಬಿಟ್ರೆ, ಅಂದರೆ ನೀವು ಆಪ್ಟ್ ಮಾಡಿರೋಂಥ ಯಾವ್ಯಾವ ಕಾಲೇಜ್ಗಳು ಹಾಕಿರ್ತೀರ ಪ್ರಿಯಾರಿಟಿ, ಸೊ ಆವಾಗ ನಿಮಗೆ ಸೀಟ್ ನಾಟ್ ಅಲಾಟೆಡ್ ಅನ್ನೋ ಪ್ರಾಬ್ಲಮ್ ಬರೋ ಸಾಧ್ಯತೆ ಇರುತ್ತೆ. ಸೊ ಹೋಪ್ಫುಲಿ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ಆಲ್ ದ ವೆರಿ ಬೆಸ್ಟ್ ಫಾರ್ ಆಲ್ ಸ್ಟೂಡೆಂಟ್ಸ್. ಒಳ್ಳೆ ಕಾಲೇಜನ್ನು ಚೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಎಕ್ಸಾಮನ್ನು ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಎಲ್ಲರಿಗೂ ಆದಷ್ಟು ಬೇಗ ನಿಮ್ಗೆ ಬೇಕಾಗಿರೋ ಅಂಥ ಪ್ರೈವೇಟ್ ಗೌರ್ಮೆಂಟ್ ಜಾಬ್ಸ್ಗಳು ಸಿಗಲಿ. ಥ್ಯಾಂಕ್ ಯು ಸ್ಟೂಡೆಂಟ್ಸ್.